ಈವಾಗ ನೋಡ್ತಾ ಇದ್ದೀರಲ್ಲ, ಈ ವೆಹಿಕಲ್ಗೆ ಕ್ಯಾಂಟರ್ ಅಂತಾರೆ. ಇಟ್ ಈಸ್ ಅ 20-ಸೀಟರ್ ಓಪನ್ ಬಸ್. ನಾವು ಬೆಳಗಿನ ಜಾವ 6 ಗಂಟೆಗಷ್ಟೊತ್ತಿಗೆ ರೆಡಿಯಾಗಿ ಕ್ಯಾಂಟರ್ನ ಬೋರ್ಡ್ ಮಾಡಿದ್ವಿ. ಟೆಂಪರೇಚರ್ ವಾಸ್ ಅರೌಂಡ್ 7 ಡಿಗ್ರೀಸ್ ಸೆಲ್ಸಿಯಸ್ ಇನ್ ದ ಮಾರ್ನಿಂಗ್ ಆ್ಯಂಡ್ ಇಟ್ ವಾಸ್ ಫ್ರೀಸಿಂಗ್ ಕೋಲ್ಡ್. ರಸ್ತೆ ಉದ್ದಕ್ಕೂ ಮಂಜು ಮುಸುಕಿದ ಕಾರಣ ನಮ್ಮ ಕ್ಯಾಂಟರ್ ಮಧ್ಯಮ ವೇಗದಲ್ಲಿ ಮೂವ್ ಆಗ್ತಿತ್ತು. ಹಾಯ್, ಎಂತವೆಲ್ಲರು, ನಾನು ನಿಮ್ಮ ಶ್ರುತಿ. ಲೆಟ್ ಸ್ಟಾರ್ಟ್ ಆ ಡೇ ಟು ಎಕ್ಸ್ಪ್ಲೋರೇಷನ್. ಹಿಂದಿನ ವಿಡಿಯೋದಲ್ಲಿ ನಾವು ರಣ್ಥಂಬೋರ್ಗೆ ಯಾಕೆ ಬಂದಿದ್ದೀವಿ ಅಂತ ನಿಮ್ಮ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರ ಇಲ್ಲಿದೆ. ರಣ್ಥಂಬೋರ್ ರಾಷ್ಟ್ರೀಯ ಉದ್ಯಾನವನ ಆರ್ ರಣ್ಥಂಬೋರ್ ನ್ಯಾಷನಲ್ ಪಾರ್ಕ್ ಇಸ್ ಒನ್ ಆಫ್ ದ ಪ್ರಾಮಿನೆಂಟ್ ನ್ಯಾಷನಲ್ ಪಾರ್ಕ್ ಆಫ್ ಇಂಡಿಯಾ. ಹಾಗೆಯೇ ಭಾರತದ 106 ನ್ಯಾಷನಲ್ ಪಾರ್ಕ್ಗಳಲ್ಲಿ 4ನೇ ಸ್ಥಾನವನ್ನು ಕೂಡ ಹೊಂದಿದೆ. ಇಲ್ಲಿ ಹುಲಿಗಳು ಹೇರಳ ಸಂಖ್ಯೆಯಲ್ಲಿ ನೆಲೆಯಾಗಿವೆ. ರಣ್ಥಂಬೋರ್ ಇರೋದು ರಾಜಸ್ಥಾನ್ನ ಸವಾಯ್ ಮಾಧೋಪುರ್ ಅನ್ನೋ ಡಿಸ್ಟ್ರಿಕ್ಟಲ್ಲಿ. ಸೊ ಯೆಸ್, ವಿ ಹ್ಯಾವ್ ಮೇಡ್ ಆರ್ ಸೆಲ್ಫ್ ರೆಡಿ ಫಾರ್ ಅನ್ ಅಡ್ವೆಂಚರಸ್ ಟೈಗರ್ ಸಫಾರಿ, ಆ್ಯಂಡ್ ದ್ಯಾಟ್ ಟು ಆನ್ ದಿ ಆಸ್ಪಿಷಿಯಸ್ ಡೇ ಆಫ್ ನ್ಯಾಷನಲ್ ರಿಪಬ್ಲಿಕ್ ಡೇ. ಸೊ ನಾವು ಹುಲಿಗಳನ್ನು ನೋಡಿದ್ವಾ? ಡಿಡ್ ವಿ ಗೆಟ್ ನಿಯರ್ ಟು ಇಟ್? ಈ ಎಲ್ಲ ಡೀಟೇಲ್ಸ್ನ ಒಂದೊಂದಾಗಿ ನೋಡೋಣ, ಬನ್ನಿ. ರಣ್ಥಂಬೋರ್ ಸ್ಥಳವು ಅರಾವಳಿ ಹಾಗೂ ವಿಂಧ್ಯ ಪರ್ವತಗಳಿಂದ ಆವೃತವಾಗಿರುವ ಸ್ಥಳವಾಗಿದೆ. ಹಾಗೂ ಇದು ಹಳೆ ಕಾಲದಲ್ಲಿ ರಾಜವಂಶಸ್ಥರಿಗೆ ಬೇಟೆ ಸ್ಥಳ ಕೂಡ ಆಗಿತ್ತು. ನ್ಯಾಷನಲ್ ಪಾರ್ಕ್ನ ರೋಡ್ ಇಸ್ ಅ ಮಿಕ್ಸ್ಚರ್ ಆಫ್ ಡಾಮಫಿಲ್ಡ್ ರೋಡ್ಸ್, ರಾಕ್ ಅಸೆಂಬಲ್ಡ್ ರೋಡ್ಸ್, ಕಾಂಕ್ರೀಟ್ ರೋಡ್ಸ್ ಆಸ್ ವೆಲ್ ಆಸ್ ಕಚ್ಚಾ ರೋಡ್ಸ್. ಯಾವುದೇ ಫಾರೆಸ್ಟ್ ಆಗಲಿ ಬಯೋಡೈವರ್ಸಿಟಿ ಅಥವಾ ಜೀವ ವೈವಿಧ್ಯತೆಯನ್ನು ಫ್ಲೋರಾ ಫೋನಾ ಅಂತ ವಿಭಜಿಸಬಹುದು. ಫ್ಲೋರಾ ಅಂದರೆ ಅಲ್ಲಿನ ಸಸ್ಯ ಸಂಕುಲ, ಮತ್ತು ಫೋನಾ ಅಂದರೆ ಅಲ್ಲಿನ ಜೀವ ಸಂಕುಲ. ಯುದ್ಧಕ್ಕೂ ವಿಧ ವಿಧ ರೀತಿಯ ಫ್ಲೋರಾ ಟೈಪ್ಸ್ನ ನೀವೀಗ ನೋಡ್ತಾ ಇದ್ದೀರಾ. ಹಾಗೆ ಈ ಪ್ರದೇಶವು ಥಾರ್ ಮರುಭೂಮಿಗೆ ಹತ್ತಿರ ಆಗಿರೋದ್ರಿಂದ ಸ್ವಲ್ಪ ಡೆಸರ್ಟೆಡ್ ಟೈಪ್ ಕೂಡ ಫೀಲ್ ಆಗುತ್ತೆ. ಕನ್ಸ್ಟ್ರಕ್ಷನ್ ನೋಡಕ್ಕೆ ತುಂಬಾ ಚೆನ್ನಾಗಿದೆ ಅಲ್ಲ. ಚೆಕ್ಪೋಸ್ಟ್ ನಾವು ರೀಚ್ ಆಗಿದ್ದು ಜೋಗಿ ಮಹಲ್ ಗೇಟ್. ಇಲ್ಲಿ ನಾವು ರಣಹದ್ದು ಮತ್ತು ನವಿಲ್ಗಳನ್ನೆಲ್ಲ ನೋಡಿದ್ವಿ. Thank you.
freezing cold it is. So freezing cold. I have become ice burst. ರಣ್ಥಂಬೋರ್ನಲ್ಲಿ ಸಫಾರಿ ಮಾಡೋದಕ್ಕೆ ಒಟ್ಟು 10 ಝೋನ್ಗಳಿವೆ. ನಾವು ಆಯ್ಕೆ ಮಾಡಿದ್ದು 3ನೇ ಝೋನನ್ನು. ಆ್ಯಂಡ್ ನೌ ವಿ ಆರ್ ಅಫಿಷಿಯಲಿ ಎಂಟರಿಂಗ್ ಝೋನ್ 3 ಆಫ್ ಆ ಟೈಗರ್ ಸಫಾರಿ. ಈಗ ಲೆಫ್ಟಲ್ಲಿ ನೋಡ್ತಿರೋದು ಆಗಿನ ರಾಜರ ಕಾಲದ ವಿರಾಮ ತಾಣ. ಬೇಟೆಯ ನಡುವೆ ಅಥವಾ ಬೇಟೆ ಆದ್ಮೇಲೆ ರಾಜರು ಇದನ್ನು ತಮ್ಮ ರಕ್ಷಾ ತಾಣವಾಗಿ ಮತ್ತು ವಿರಾಮ ತಾಣವಾಗಿಯೂ ಬಳಸ್ತಾ ಇದ್ರು. ರಣ್ಥಂಬೋರ್ನ ಸಸ್ಯ ಸಂಕುಲದಲ್ಲಿ ಇಂತಹ ವಿಶಾಲವಾದ ಆಲದ ಮರಗಳು ಆರ್ ಬ್ಯಾನಿಯನ್ ಟ್ರೀ ಇಸ್ ವೆರಿ ವೆರಿ ಪ್ರಾಮಿನೆಂಟ್. ಆ ಗೈಡ್ ಫಾರ್ ದ ಡೇ ಹ್ಯಾಡ್ ಟು ಮೆನ್ಷನ್ ಅಂಡ್ ಕ್ಲಿಯರ್ ಫ್ಯೂ ಥಿಂಗ್ಸ್. ಲೆಟ್ ಅಸ್ ಹಿಯರ್ ಹಿಮ್ ಔಟ್. ಪ್ಲೀಸ್ ಲಿಸನ್. ಏಕ್ ತೋ ಯೇ ಕಿ ಆಪ್ ಲೋಗ್ ಆವಾಜ್ ಬಿಲ್ಕುಲ್ ನಹೀ ಕರೇನ್ ಜಹಾಂ ಭೀ ಹಮ್ ಗಾಡಿ ಕೋ ರೋಕೇ ಆಪ್ ಆವಾಜ್ ಬಿಲ್ಕುಲ್ ನಹೀ ಕರೇನ್ ಸೈಲೆಂಟ್ ಮೇಂಟೇನ್ ಕರ್ಕೇ ಚಲೇ. ದೂಸರಾ ಕೋಈ ಭೀ ಚೀಜ್ ಬಾಹರ್ ನಹೀ ಡಾಲೆ. ಕೋಈ ವೇಸ್ಟೇಜ್ ನಿಕಲೆ ತೋ ಬಾಹರ್ ನಹೀ ಡಾಲೆ. ಆ್ಯಂಡ್ ನೌ ಐ ಆಮ್ ಟೆಲಿಂಗ್ ಯು ಅಬೌಟ್ ದ ಪಾರ್ಕ್. ರಣ್ಥಂಬೋರ್ ನ್ಯಾಷನಲ್ ಪಾರ್ಕ್ ಇಸ್ ಸ್ಪ್ರೀಡ್ ಓವರ್ ಎನ್ ಏರಿಯಾ ಆಫ್ 1734 ಸ್ಕ್ವೇರ್ ಕಿಲೋಮೀಟರ್. ದೇರ್ ಆರ್ 3 ಟೈಪ್ ಆ್ಯನಿಮಲ್ಸ್: ಕಾರ್ನಿವೋರ್ಸ್, ಹರ್ಬಿವೋರ್ಸ್ ಆ್ಯಂಡ್ ಆಮ್ನಿವೋರ್ಸ್. ಕಾರ್ನಿವೋರ್ಸ್ ಪಾಪ್ಯುಲೇಷನ್ ಇನ್ಕ್ಲೂಡ್ಸ್ ಟೈಗರ್, ಲಿಯೋಪರ್ಡ್, ಹೈನಾ, ಗೆಕಲ್, ಕೆರೆಕಲ್, ಮಂಗೂಸ್, ಜಂಗಲ್ ಕ್ಯಾಟ್. ಹರ್ಬಿವೋರ್ಸ್ ಪಾಪ್ಯುಲೇಷನ್ ಇನ್ಕ್ಲೂಡ್ಸ್ ಸಾಂಬರ್ ಡಿಯರ್, ಸ್ಪಾಟೆಡ್ ಡಿಯರ್, ಬ್ಲೂ ಬುಲ್ ಆ್ಯಂಡ್ ಇಂಡಿಯನ್ ಗಜೆಲ್. ಆಮ್ನಿವೋರ್ಸ್ ಪಾಪ್ಯುಲೇಷನ್ ಇನ್ಕ್ಲೂಡ್ಸ್ ವೈಲ್ಡ್ ಬೋರ್ ಆ್ಯಂಡ್ ಸಿಲೋತ್ ಬೇರ್. ದೇರ್ ಆರ್ ಅಬೌಟ್ 300 ಸ್ಪೀಸೀಸ್ ಆಫ್ ಬರ್ಡ್ಸ್. ಟೈಗರ್ ಇಸ್ ದ ಬಿಗ್ಗೆಸ್ಟ್ ಅಟ್ರಾಕ್ಷನ್ ಆಫ್ ದ ಪಾರ್ಕ್. ಸೈಟಿಂಗ್ ಆಫ್ ಟೈಗರ್ ಇಸ್ ಎ ಮ್ಯಾಟರ್ ಆಫ್ ಚಾನ್ಸ್. ಸೈಟಿಂಗ್ ಇಸ್ ನಾಟ್ ಶ್ಯೂರ್ ಇನ್ ಎವ್ರಿ ಸಫಾರಿ ಬಿಕಾಸ್ ದಿಸ್ ಇಸ್ ದ ವೈಲ್ಡ್ ಲೈಫ್, ಯು ನೋ. ಟೂ ಥಿಂಗ್ಸ್ ಫಾರ್ ದ ಟೈಗರ್ ಸೈಟಿಂಗ್: ಫಸ್ಟ್ ಈಸ್ ಪಗ್ಮಾರ್ಕ್ ಆಫ್ ಟೈಗರ್, ಸೆಕೆಂಡ್ ಥಿಂಗ್ ಈಸ್ ವಾರ್ನಿಂಗ್ ಕಾಲ್ ಆಫ್ ಹರ್ಬಿವೋರ್ಸ್ ಆ್ಯನಿಮಲ್ಸ್. ಡಿಯರ್ಸ್ ಆ್ಯಂಡ್ ಮಂಕೀಸ್ ಗಿವ್ಸ್ ವಾರ್ನಿಂಗ್ ಕಾಲ್ಸ್ ಇನ್ ದ ಟೈಗರ್, ಸೊ ವಿ ಆರ್ ಫಾಲೋ ದೆಮ್. ಅವರ್ ಒನ್ ಫಸ್ಟ್ ಅವರ್ ಈಸ್ ವೆರಿ ಇಂಪಾರ್ಟೆಂಟ್ ಫಾರ್ ದ ಟೈಗರ್ ಸೈಟಿಂಗ್ ಬಿಕಾಸ್ ದಿಸ್ ಟೈಮ್ ಮೂಮೆಂಟ್ ಟೈಮ್ ಆಫ್ ಟೈಗರ್. ಆಫ್ಟರ್ 9 o'clock ದೇ ಸ್ಲೀಪ್ ಫಾರ್ ಫುಲ್ ಡೇ. ಸೊ ಇಫ್ ಟೈಗರ್ ಸಿಟಿಂಗ್ ಇನ್ಸೈಡ್ ದ ವೆಜಿಟೇಷನ್, ವೆನ್ ಎವರ್ ಟೈಗರ್ ವಾಂಟ್ ಗೋ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್, ದೆನ್ ಕಮ್ ಔಟ್ ದ ವೆಜಿಟೇಷನ್ ಆನ್ ದ ರೋಡ್ ಆ್ಯಂಡ್ ದೇ ಯೂಸ್ ರೋಡ್ ಆಲ್ವೇಸ್ ಫಾರ್ ದ ವಾಕಿಂಗ್. ಸೊ ಐ ಥಿಂಕ್ ವಿ ವಿಲ್ ಟ್ರೈ ಫಸ್ಟ್ ಫಾರ್ ಟೈಗರ್. ಓಕೆ ಚಲೋ. ಈವಾಗ ಲೆಫ್ಟಲ್ಲಿ ನೀವು ನೋಡ್ತಾ ಇರೋದು ವಿಶಾಲವಾದ ಪದಮ್ ಲೇಕ್ ಆರ್ ಪದಮ್ ತಲಾವ್ ಆರ್ ಪದಮ್ ತಾಲಾಬ್. ಕ್ವಿಕ್ ಫ್ಯಾಕ್ಟ್ಸ್ ಅಬೌಟ್ ದ ಲೇಕ್ ಎಂದ್ರೆ ಏನು ಗೊತ್ತಾ, ರಾಣಿ ಪದ್ಮಾವತಿ ವುಡ್ ಬೇತ್ ಇನ್ ದಿಸ್ ಲೇಕ್, ಹಾಗೆ ಅವರು ಸತಿ ಸಹಗಮನ ಮಾಡಿದ ಸ್ಥಳ ಇದಾಗಿದೆ ಅಂತ ಪ್ರತೀತಿ. ಈ ಪದಮ್ ಲೇಕ್ ಈ ಅರಣ್ಯದಲ್ಲಿರೋ ಎಲ್ಲ ಪ್ರಾಣಿಗಳ ಜಲಪಾನದ ಮುಖ್ಯ ಸ್ಥಳವಾಗಿದೆ. ಹಾಗೆ ಬೇಸಿಗೆ ಕಾಲದಲ್ಲಿ ಇಲ್ಲಿ ನೀರು ಸುಮಾರಾಗಿ ಆವಿಯಾದಾಗ ಮೊಸಳೆಗಳು ಕೂಡ ಕಾಣಸಿಗುತ್ತವೆ. ಮೊದಲೇ ನಮ್ಮ ಗೈಡ್ ನಮಗೆ ಹೇಳಿದ ಪ್ರಕಾರ ವಿ ವರ್ ವೇಟಿಂಗ್ ಫಾರ್ ವಾರ್ನಿಂಗ್ ಕಾಲ್ಸ್ ಆಫ್ ಡಿಯರ್ಸ್, ಮಂಕೀಸ್ ಎಕ್ಸೆಟ್ರಾ. ಟೈಗರ್ ಸೈಟಿಂಗ್ ಜೊತೆ ಜೊತೆನೆ ವಿ ಫೌಂಡ್ ಸಮ್ ಇಂಟ್ರೆಸ್ಟಿಂಗ್ ಆನಿಮಲ್ಸ್ ಅರೌಂಡ್, ನೇಮ್ಲಿ deers, spotted deers, sambar, different varieties of birds, crocodiles, etc.
ನಾವು ಹುಲಿ ಹೆಜ್ಜೆ ಗುರುತುಗಳನ್ನ ಅಂದ್ರೆ ಪಗ್ ಮಾರ್ಕ್ನ ನೋಡೇ ಬಿಟ್ವಿ. ಆಮೇಲೆ ಗೊತ್ತಾಯ್ತು ನಮ್ ಹಾಗೆ ಇವ್ರುಗಳು ಕೂಡ ಪಗ್ ಮಾರ್ಕ್ ನೋಡಿ ಇಲ್ಲಿ ವೇಟ್ ಮಾಡ್ತಾ ಇದ್ದಾರೆ ಅಂತ. ಟೈಗರ್ ಸಿಗೋ ಥ್ರಿಲ್ ಒಂದ್ ಕಡೆ ಆದ್ರೆ ಮಸ್ತಿ ಹ್ಯಾಡ್ ಇಟ್ಸ್ ಓನ್ ಪ್ಲೇಸ್. ಟೈಗರ್ ಸೈಟ್ ಮಾಡ್ತಾ ಮಾಡ್ತಾ ನಾವು ಪದಂ ಲೇಕ್ ಹತ್ರ ಮತ್ತೆ ಬಂದ್ವಿ. ಬಟ್ ಫಾರ್ ಆ ಬ್ಯಾಡ್ ಲಕ್ ಟೈಗರ್ ಸೈಟಿಂಗ್ ನಮ್ಗೆ ಆಗ್ಲೇ ಇಲ್ಲ. Nonetheless, the experience of this safari was once in lifetime experience. You will surely acknowledge it by seeing our after safari happy faces. Day one, half day, ನಾವು ನಮ್ಮ ಸಫಾರಿನ ಕಂಪ್ಲೀಟ್ ಮಾಡಿದ್ವಿ. ಅಂಡ್ ಆಫ್ಟರ್ ಬ್ರೇಕ್ಫಾಸ್ಟ್ ನಾವು ಎಲ್ಲಿಗೆ ಹೋದ್ವಿ ಅಂಡ್ ಏನು ಎಕ್ಸ್ಪ್ಲೋರ್ ಮಾಡಿದ್ವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಮನಸ್ಸಿಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲಿಯವರೆಗೆ ಸಿಗುವ ಮುಂದಿನ ನಿಲ್ದಾಣದಲ್ಲಿ ಸೊಲ್ಮೇಲು ಧನ್ಯವಾದಗಳು.